ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಡೂ ಆರ್ ಡೈ ಪ್ರವೀಣ್ ಯೂಟ್ಯೂಬ್ ಚಾನಲ್. ಪ್ರಿಯ ವೀಕ್ಷಕರೇ, ಇವತ್ತು ಕೇಂದ್ರ ಸರ್ಕಾರ ಹೊಸ ಶಿಕ್ಷಣ ನೀತಿಯನ್ನು ಅಥವಾ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತರ್ತಾ ಇದೆ. ಸೊ ರಾಷ್ಟ್ರೀಯ ಶಿಕ್ಷಣ ನೀತಿ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ನಮ್ಮ ದೇಶದಲ್ಲಿ ತನ್ನ ಸದ್ದನ್ನು ಮಾಡುತ್ತೆ ಅಂತಕ್ಕಂಥದ್ದನ್ನು ತಿಳಿಯೋಣ. ಹಾಗಾದರೆ ಈ ವಿಡಿಯೋನ ನೀವು ಮೊದಲು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಒಂದು ರಾಷ್ಟ್ರ ತನ್ನ ಅಭಿವೃದ್ಧಿಯನ್ನು ಸಾಧಿಸಬೇಕಾದ್ರೆ ಆ ದೇಶ ಶಿಕ್ಷಣ ವ್ಯವಸ್ಥೆಯಲ್ಲಿ ಮುಂದುವರಿಯಬೇಕಾಗುತ್ತೆ. ಅಂದರೆ ತನ್ನ ಶಿಕ್ಷಣದಲ್ಲಿ ಈಗ ಪ್ರಸ್ತುತ ದೇಶ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂತಹ ವಿಷಯದಲ್ಲಿ ಯಾವ ತರಹದ ಶಿಕ್ಷಣದಲ್ಲಿ ಚಟುವಟಿಕೆಗಳನ್ನು ಪಠ್ಯೇತರ ಚಟುವಟಿಕೆಗಳಿರ್ಬೋದು ಅಥವಾ ಪಠ್ಯ ಚಟುವಟಿಕೆಗಳನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ನಿರ್ಧಾರ ಮಾಡಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರು ತಂದಿರತಕ್ಕಂತಹ ಈ ಶಿಕ್ಷಣ ನೀತಿ ತುಂಬ ಉಪಯುಕ್ತವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಈಗ ನಾವು ಪಿ ಯು ಸಿಯನ್ನು ನೋಡ್ತಾ ಇದ್ದೀವಿ, ಆದರೆ ಇನ್ಮುಂದೆ ಪಿ ಯು ಸಿ ಇರಲ್ಲ. ಸೊ ಪಿ ಯು ಸಿಯನ್ನು ಅಂದರೆ 12ನೇ ತರಗತಿ ಏನಿತ್ತು ಅದನ್ನು ಸಹ ಶಾಲಾ ಶಿಕ್ಷಣದಲ್ಲಿ ಸೇರಿಸಲಾಗತ್ತೆ. ಸೊ ಒಟ್ಟು 15 ಆಗತ್ತೆ. ಸೊ ಅದು 10+2 ಇತ್ತು, ಇನ್ಮೇಲೆ 10+5 ಸೇರೋದು ಅದರೊಳಗೆ ಆ್ಯಡ್ ಆಗುತ್ತೆ, ಅಂದರೆ 15 ವರ್ಷ ಆಗತ್ತೆ. ಸೊ ಆ ನಿಟ್ಟಿನಲ್ಲಿ ಎಜುಕೇಷನ್ ಭಾರತದಲ್ಲಿ ಇನ್ಮೇಲೆ ಮುಂದುವರುತ್ತೆ, ಹೊಸ ಶಿಕ್ಷಣ ನೀತಿ ಜಾರಿಯಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಅಮೇರಿಕಾ ಇಂಗ್ಲೆಂಡ್ನಂತಹ ಶಿಕ್ಷಣ ನಮ್ಮ ಭಾರತದಲ್ಲಿ ಇನ್ಮುಂದೆ ಸಾಧ್ಯ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಭಾರತ ದೇಶ ಇನ್ಮೇಲೆ ಮುಂಚೂಣಿಯಲ್ಲಿ ಇರಲಿದೆ ಅಂತಲೇ ಹೇಳ್ಬೋದು. ಸೊ 2020ರ ಈ ಶಿಕ್ಷಣ ನೀತಿ ಇನ್ನೂ ಜಾರಿಯಾಗಿಲ್ಲ. ಸೊ ಇನ್ಮೇಲೆ ಅನುಮೋದನೆ ಪಡೆದುಕೊಂಡು ಜಾರಿಯಾಗತ್ತೆ. ಸೊ ಈ ತನ್ಮಧ್ಯೆ ಅಂದರೆ ಈ ಶಿಕ್ಷಣ ನೀತಿಯನ್ನು ವಿರೋಧಿಸಿ ಅನೇಕ ಯೂನಿವರ್ಸಿಟಿಗಳಲ್ಲಿ ಇದರ ವಿರೋಧ ಚಟುವಟಿಕೆಗಳು ನಡೀತಾವೆ, ನಂತರ ವಿರೋಧಿ ಬಣಗಳು ಕೊಡ್ತಾ ಇವೆ. ಸೊ ಅವಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಈ ಶಿಕ್ಷಣ ನೀತಿಯನ್ನು ಆದಷ್ಟು ಬೇಗ ಜಾರಿಗೆ ತರಬೇಕು. ಇದರಿಂದ ಭಾರತ ಅಭ್ಯುದಯವಾದಕ್ಕಿರ್ತಕ್ಕಂತಹ ಒಂದು ಪಥದಲ್ಲಿ ಸಾಗತ್ತೆ ಅಂತಲೇ ಹೇಳ್ಬೋದು. ಅಮೆರಿಕಾ ಮತ್ತು ಇಂಗ್ಲೆಂಡ್ನಂತಹ ರಾಷ್ಟ್ರಗಳಲ್ಲಿ, ಅಂದರೆ ಮುಂದುವರೆದಂತಹ ರಾಷ್ಟ್ರಗಳಲ್ಲಿ ಸುಮಾರು 5ರಿಂದ 6ನೇ ಕ್ಲಾಸ್ನಲ್ಲಿ ಇರುವಾಗ ಆ್ಯಪ್ಗಳನ್ನು ಹೇಗೆ ತಯಾರು ಮಾಡಬೇಕು ಮತ್ತು ಕೋಡಿಂಗ್ ಡಿಕೋಡಿಂಗ್ಗಳನ್ನು ಅದರ ಬಗ್ಗೆ ಸಾಫ್ಟ್ವೇರ್ ಮಾಹಿತಿಗಳನ್ನು ಕೊಡ್ತಾರೆ. ಆದರೆ ನಮ್ಮ ದೇಶದಲ್ಲಿ ಆರ್ತಕ್ಕಂತಹ ಅಂದರೆ ಅಲ್ಲಿರ್ತಕ್ಕಂತಹ ಜ್ಞಾನ ಕಡಿಮೆ ಮತ್ತು ಶಿಕ್ಷಕರಿಗೂ ಆ ಥರ ಸ್ಕಿಲ್ ಇರೋದು ಕಡಿಮೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿನ ಶಿಕ್ಷಣ ವ್ಯವಸ್ಥೆಯನ್ನು ನಾವು ನೋಡ್ತಾ ಹೋದಾಗ ಒಬ್ಬ ಶಿಕ್ಷಕ ಬಿ ಎನ್ನು ಮುಗಿಸಿರ್ತಾನೆ ಮತ್ತು ಬಿ ಎಡನ್ನು ಮಾಡಿರ್ತಾನೆ ಅಥವಾ ಎಮ್ ಎನ್ನು ಮಾಡಿರ್ತಾನೆ ಎಮ್ ಎಡನ್ನು ಮಾಡಿರ್ತಾನೆ, ಆದರೆ ಯಾವುದೇ ತರಹದ ಟೆಕ್ನಾಲಜಿಕಲ್ ನಾಲೆಜ್ ಕಡಿಮೆ ಇರುತ್ತೆ. ನಂತರ ಬಿ ಇ ಮತ್ತು ಎಮ್ ಟೆಕ್ ಮಾಡಿರ್ತಕ್ಕಂತಹ ಶಿಕ್ಷಕರನ್ನು ನೇಮಿಸೋದು ಕಡಿಮೆ, ಅಂದರೆ ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರೈಮರಿ ಸ್ಕೂಲಲ್ಲಿ ಬಿ ಎ ಬಿ ಎಡ್ ಅಥವಾ ಬಿ ಎಸ್ ಸಿ ಬಿ ಎಡ್ ಆದವ್ರನ್ನ ನೇಮಕ ಮಾಡಿರ್ತಾರೆ. ಆದರೆ ಈ ಶಿಕ್ಷಣ ನೀತಿ ಏನಿದೆ 5ನಿಂದ ಅಥವಾ 6ನೇ ತರಗತಿಯಿಂದ ಏನು ಮಕ್ಕಳಿರ್ತಾರೆ ಅವರಿಗೆ ಆ್ಯಪ್ಗಳನ್ನು ಹೇಗೆ ಡೆವಲಪ್ ಮಾಡಬೇಕು, ನಂತರ ಅವರು ಪಠ್ಯೇತರ ಚಟುವಟಿಕೆಗಳಲ್ಲಿ ಯಾವ ತರಹ ಕೆಲಸವನ್ನು ಮಾಡಬೇಕು, ನಂತರ ಇಂಟರ್ನ್ಶಿಪ್ಗಳನ್ನು ಇವರು ಮಾಡಬಹುದಾಗಿದೆ ಮತ್ತು ಅದರಿಂದ ಒಂದು ರಿಸರ್ಚ್ ಓರಿಯೆಂಟೆಡ್ ಆಗಿ ಯಾವುದೇ ರೀತಿಯಾದಂತಹ ಮುಂದೆ ಒಂದು ಗುರಿಯನ್ನು ಇಟ್ಕೊಂಡು ಓದಬಹುದಾಗಿದೆ. ನಂತರ ಈ ಓದ್ತಾನೆ ಯಾವುದೇ ಒಂದು ರಿಸರ್ಚ್ ಮಾಡಿ, ಅಂದರೆ ಪಿ ಎಚ್ ಡಿ ಏನು ಇದೆಯಲ್ಲ ಅದೇ ತರಹ ಒಂದು ರಿಸರ್ಚನ್ನು ಮಾಡಿ ಆ ಭಾಷೆಯ ಮೇಲೆ ಅಥವಾ ಒಂದು ಸಬ್ಜೆಕ್ಟ್ ಮೇಲೆ ಹಿಡಿತವನ್ನು ಸಾಧಿಸಬಹುದಾಗಿದೆ. ಇಂತಹ ಎಲ್ಲ ಅವಕಾಶವನ್ನು ರಾಷ್ಟ್ರೀಯ ಶಿಕ್ಷಣ ನೀತಿ ನಮಗೆ ಒದಗಿಸ್ತಾ ಇದೆ. ಸೊ ರಾಷ್ಟ್ರೀಯ ಶಿಕ್ಷಣ ನೀತಿ ಆದಷ್ಟು ಬೇಗ ಬೇಗನೆ ಜಾರಿಗೆ ಬರಲಿ, ನಮ್ಮ ಭಾರತ ದೇಶ ಎಲ್ಲ ರಾಷ್ಟ್ರಗಳಿಗಿಂತ ಮುಂದೆ ಹೋಗಲಿ ಅಂತ ಹೇಳಿ ಆಶಿಸ್ತಾ ಮತ್ತೊಂದು ರೋಚಕವಾಗಿರ್ತಕ್ಕಂತಹ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಜೊತೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.